ಫ್ರೆಂಡ್ಸ್, ನಾವು ಹಾಕೋ ಎಲ್ಲ ವಿಡಿಯೋನು ಹಕ್ಕಿಗಳು ಏನು ಮಿನಿಮಮ್ ಟೈಮ್ ಮಾಡಿರುತ್ತೆ ಅದು ಹಾಕಿರ್ತೀವಿ. ನಿಮ್ಮ ಹತ್ರ ಅದಕ್ಕಿಂತ ಜಾಸ್ತಿ ಮಾಡ್ಬೋದು ಇಲ್ಲ ಕಮ್ಮಿ ಮಾಡ್ಬೋದು, ನಮ್ಮ ಹತ್ರ ಮಿನಿಮಮ್ ಏನಾಗಿರುತ್ತೆ ಅದು ಹಾಕಿರ್ತೀವಿ. ಹಕ್ಕಿ ನೋಡಿ ಇಷ್ಟ ಆದರೆ ಮಾತ್ರ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು, ಏನು ಬರುವಂತ ಇಲ್ಲ. ಥ್ಯಾಂಕ್ ಯು ಫ್ರೆಂಡ್ಸ್. ಫ್ರೆಂಡ್ಸ್, ಇದಲ್ಲಿ ನೋಡ್ಬೋದು ನನ್ನ ನಂಬರ್ ಇದೆಲ್ಲೇ ಇದೆ, ಟೂರ್ನಮೆಂಟ್ ವಿಷನ್ ಬ್ಯಾಂಗ್ಳೂರ್ ಡ್ಯಾನಿಯಲ್ಸ್ ಕಲೆಕ್ಷನ್ ಅಂತ ಇದೆ, ಅಲ್ಲಿ ವಾಟ್ಸಪ್ ಅಂತ ಹಾಕಿ ನೋಡಿ, ಅದು ಕೆಳಗಡೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ಫೋನ್ ಮಾಡ್ಬೋದು. ಇಲ್ಲಾಂದರೆ ನಿಮ್ಗೆ ಯಾವ್ದಾರು ಅಕ್ಕಿ ಬೇಕು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಫೋಟೋ ಮತ್ತು ರೇಟ್ ಕಳಿಸ್ಕೊಡ್ತೀನಿ ನಾನು. ಫ್ರೆಂಡ್ಸ್, ನನ್ನ ಉದ್ದೇಶ ಬಂದ್ಬಿಟ್ಟು ಮೇಯ್ನು ಹೊಸ ಶೋಕ್ದಾರ್ಗಳು ಬೆಳೀಲಿ, ಹೊಸ ಶೋಕ್ದಾರ್ಗಳ ಹತ್ರ ಒಳ್ಳೆ ಒಳ್ಳೆ ಟೈಮ್ ಬಿಡಲಿ ಅಕ್ಕಿಗಳನ್ನ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಫೋಟೋಲಿ ಕಾಣಿಸ್ತಾ ಇದೆ, 7 ಗಂಟೆ 9 ಗಂಟೆ 10 ಗಂಟೆ 4 ಗಂಟೆ ಇವೆಲ್ಲ ನಾನು ಕೊಟ್ಟಿರೋ ಅಕ್ಕಿಗಳು. ಯಾರ್ಯಾರಿಗೆ ಕೊಟ್ಟಿದ್ದೀನೋ ಅವ್ರ ಮನೆಯಲ್ಲಿ ಆಡಿರೋದನ್ನ ವೀಡಿಯೋ ಕಳಿಸಿದ್ದಾರೆ. ಅದಕ್ಕೆ ನನ್ನ ಕಡೆಯಿಂದ ಒಂದು ಚಿಕ್ಕ ಸಹಾಯ ಏನಂದರೆ, ಅವ್ರ ಹತ್ರ ಯಾವ ಅಕ್ಕಿ ಆಡಿದೆಯೋ ಅದೇ ಲೈನ್ಗೆ ಒಂದು ಅಕ್ಕಿ ಗಿಫ್ಟಾಗಿ ಕೊಡ್ತಾಯಿನಿ, ಜೊತೆ ಮಾಡ್ಕೊಂಡು ಅವರು ಜಾತಿ ಮಾಡ್ಕೊಳ್ಳಿ ಅಂತ. ಆ ಗಿಫ್ಟ್ ಅವ್ರಿಗೆ ತಲುಪಿದ ತಕ್ಷಣ ಅವರು ನನಗೆ ವೀಡಿಯೋ ಕಳಿಸ್ತಾರೆ, ಹಿಂಗೆ ಗಿಫ್ಟ್ ತಲುಪಿದೆ ಅಂದ್ಬಿಟ್ಟು ಅದನ್ನೂ ನಾನು ವೀಡಿಯೋ ಹಾಕಿರ್ತೀನಿ. ನಿಮ್ಮ ಹತ್ರನೂ ನಾನು ಅಕ್ಕಿ ಆರಿದರೆ ವೀಡಿಯೋ ಮಾಡಿ ಕಳಿಸಿ ಫ್ರೆಂಡ್ಸ್, ನಿಮಗೂ ನಾನು ಒಂದು ಅಕ್ಕಿ ಗಿಫ್ಟ್ ಹಾಕ್ಕೊಡ್ತೀನಿ. ಫ್ರೆಂಡ್ಸ್, ತುಂಬಾ ಖುಷಿಯಾಗೋ ವಿಷಯ ಏನಂದರೆ, ನಮ್ಮ ಚಾನಲ್ ತುಂಬ ಚೆನ್ನಾಗಿ ಬೆಳೀತಾ ಇದೆ. ನಾವು ಕರ್ನಾಟಕದ ಮೂಲ ಮೂಲೆಗೆ ಎಲ್ಲೆಲ್ಲಿ ಅಕ್ಕಿ ಕೊಟ್ಟಿದ್ರು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದೆ. ಅವರು ವೀಡಿಯೋನು ಕಳಿಸಿರೋದು ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ ಡೈಲಿ, 3 ಗಂಟೆ 5 ಗಂಟೆ 8 ಗಂಟೆ 10 ಗಂಟೆ ಅನ್ನೋದು ಅಷ್ಟು ಈಸಿ ಅಲ್ಲ ಫ್ರೆಂಡ್ಸ್. ಒಂದು ಅಕ್ಕಿ ಆಡಬೇಕಾದ್ರೆ ಅದು ಹಿಂದೆ ಕಷ್ಟ ಅವ್ರದ್ದು ಇದ್ದೇ ಇರುತ್ತೆ. ಮೇಯ್ನ್ ಏನಂದರೆ, ನಮ್ಮದು ಸಾಚಾ ಅಕ್ಕಿಗಳು ಸಾಚಾನೇ ಆಡ್ತವೆ. ಇವಾಗ ನಿಮಗೆ ಗೊತ್ತು ದುನಿಯಾ ಹೆಂಗೆ ನಡೀತಾ ಇದೆ ಅಂತ, ದವಾತುರ್ಕೋರು ತುಂಬ ಜನ ಬಂದುಬಿಟ್ಟಿದ್ದಾರೆ. ಅವ್ರ ಮುಂದೆ ನಾವು ಕಾಂಪಿಟೇಷನ್ ಕೊಡೋಕ್ಕಾಗಲ್ಲ. ಏನಕ್ಕೆ ಅಂದರೆ, ಅವ್ರು 2 ಗಂಟೆ ಆರೋ ಅಕ್ಕಿನ 11 ಗಂಟೆನೂ ಹರಿಸ್ತಾರೆ, 12 ಗಂಟೆನೂ ಹರಿಸ್ತಾರೆ. ನಮ್ಮದು ಸಾಚವಾಗೆ ಹೊಸ ಶೋಕ್ದಾರು ಸಾಚಾ ಅಕ್ಕಿಗಳು ಕಲೀಲಿ, ಸಾಚವಾಗಿ ಅಕ್ಕಿ ಬಿಡಲಿ ಅಂದ್ಬಿಟ್ಟು ಒಳ್ಳೆ ಒಳ್ಳೆ ಅಕ್ಕಿ ಕೊಡ್ತಾ ಇರೋದು ಫ್ರೆಂಡ್ಸ್ ನಾನು. ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದು ಫ್ರೆಂಡ್ಸ್, ನಮ್ಮದು ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. ನೀವು ಅಕ್ಕಿ ಇಸ್ಕೊಂಡಾಗ ನೀವು ಯಾವ ಊರು ಅಂತ ಮೆನ್ಷನ್ ಮಾಡಿದ್ರೆ ಆ ಊರಿಗೆ ಎಷ್ಟಾಗತ್ತೆ ಟ್ರಾನ್ಸ್ಪೋರ್ಟ್ಗೆ ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ಬಿಡ್ತೀನಿ. ಏನೇ ಬೇಕಂದ್ರೂ ವಾಟ್ಸಪ್ಪಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿ. ಫ್ರೆಂಡ್ಸ್, ಇದು HMT-ಗೂ ಆನೆಕಲ್ಗೂ ಗಂಡಕ್ಕಿ ಮಾಡಿಸಿದ್ದೆ, ಯೂಟ್ಯೂಬಲ್ಲಿ ಹಾಕಿದ್ದೆ ಸೇಲ್ಗೆ. ಇದು ರೋಹಿತ್ ಅನ್ನೋರೊಬ್ಬರು ಬೆಂಗಳೂರಿಂದ ಪರ್ಚೇಸ್ ಮಾಡ್ತಾರೆ. ಅವ್ರ ಮನೇಲಿ 5 ಗಂಟೆ ಚಿಲ್ಲರೆ ಅಕ್ಕಿ ಬಂದಿತ್ತು, ಟೈಮು ಡೇ ಬೈ ಡೇ ಟೈಮ್ ರೈಸ್ ಮಾಡ್ಕೊಂಡು ಹೋಗ್ತಾ ಇತ್ತು. ಅವತ್ತು ಶಿಖರ ಕಡ್ಲ ಜಾಸ್ತಿ ಇತ್ತು, ನನ್ನ ಹತ್ರ ಫೋನಲ್ಲಿ ಮಾತಾಡ್ತಾ ಇದ್ರು ಅವರು. ಅದೇ ಟೈಮ್ಗೆ ಶಿಖರ ಒಡೆದು ಎತ್ಕೊಂಡು ಹೋಗೋ ವಿಡಿಯೋನ ಕಳಿಸಿ ನೋಡಿ ಫ್ರೆಂಡ್ಸ್, ತುಂಬಾ ಬೇಜಾರಾಯಿತು. ಡ್ಯಾನಿಯಲ್ ಸರ್, ನಿಮ್ಮ ಹತ್ರ ಒಂದು ಅಕ್ಕಿ ಇಸ್ಕೊಂಡಿದ್ದೆ, ಆ ಅಕ್ಕಿ ಬಂದ್ಬಿಟ್ಟು 5 ಅವರು 40 ನಿಮಿಷ ಆಡಿ 8 ತಿಂಗಳು ಮುಂಚೆ ಇಸ್ಕೊಂಡಿದ್ದೆ ಅದು ಅಕ್ಕಿ. ಇವಾಗ 5 ಅವರ್ 40 ನಿಮಿಷ ಬಂತು, ಇವಾಗ ಆ ಅಕ್ಕಿ ಇಲ್ಲ ಸರ್, ಶಿಖರ ಹೊಡೆದಿದೆ. ಫ್ರೆಂಡ್ಸ್, ಇದು ರೇಖದರಲ್ಲಿ ತಿರಾವಲ್ ಗಂಡು. ಇವತ್ತೇನು ನಾನು ವಿಡಿಯೋ ಹಾಕಿನಿ, ರೋಹಿತ್ ಅನ್ನೋರು ನಮ್ಮ ಅಕ್ಕಿ ಆಡಿಸಿದ್ರು, ಅವ್ರ ಬ್ಯಾಡ್ ಲಕ್ಕು, ಶಿಖರ ಹೊಡೆದ್ಬಿಡ್ತು, ಏನೂ ಮಾಡೋಕ್ಕಾಗಲ್ಲ. ಅವರು ನಿಮ್ಮ ಥರನೇ ನಮ್ಮ ಹತ್ರ ಅಕ್ಕಿ ಇಸ್ಕೊಂಡಿದ್ರು, ಒಂದು ಒಳ್ಳೆ ಟೈಮ್ ಅಕ್ಕಿ ಬರ್ತಾ ಇತ್ತು, ಅದೇ ಟೈಮಲ್ಲಿ ಶಿಖರ ಹೊಡ್ಕೊಂಡು ಹೋಗ್ಬಿಡ್ತು ಹೋದ ವರ್ಷ ಅವ್ರ ಹತ್ರ. ಅವ್ರಿಗೆ ನಮ್ಮ ಕಡೆಯಿಂದ ಈ ಅಕ್ಕಿನ ಗಿಫ್ಟಾಗಿ ಕೊಡ್ತಾಯಿದ್ದೀವಿ, ಯಾಕಂದರೆ ಅವರು ಮನ್ಸಾರೆ ಹೇಳಿದ್ದಾರೆ, ಸರ್ ಅಕ್ಕಿ ನನ್ನ ಹತ್ರ ಇಲ್ಲ, ಇವಾಗ ಶಿಖರ ಹೊಡ್ಕೊಂಡು ಹೊರಟೋಯ್ತು, ಅಕ್ಕಿ ಇಷ್ಟೊತ್ತು ಆಡಿತ್ತು, ತುಂಬ ಖುಷಿಯಾಯಿತು, ನನಗೆ ಗಿಫ್ಟ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನೀವು ನಿಮ್ಮ ಅಕ್ಕಿ ನಮ್ಮ ಹತ್ರ ಆಡಿದ್ದು ವೀಡಿಯೋ ಹಾಕಿ ಸರ್ ಸಾಕು ಅಂತ ಹೇಳಿದರು. ನೋಡಿ ಫ್ರೆಂಡ್ಸ್, ಹಿಂಗೆ ಅವ್ರು ಕೇಳೂ ಇಲ್ಲ ನಮಗೆ ಬೇಕು ಅಂತ, ಆದರೆ ನನ್ನ ಜವಾಬ್ದಾರಿ, ನಾನು ನಮ್ಮ ಅಕ್ಕಿ ಆಡಿದ್ದಕ್ಕೆ
ನನ್ನ ಕಡೆಯಿಂದ ಒಂದು ಗಿಫ್ಟ್ ಕೊಡಬೇಕು. ಗಿಫ್ಟ್ ಕೊಡ್ತಾಯಿದೆ ಅಂತ ಕಂಡಮ್ ಅಕ್ಕಿ ಕೊಡಲ್ಲ, ಒಳ್ಳೆ ಅಕ್ಕಿನೇ ಕೊಡ್ತಾ ಇದ್ದೀನಿ ರೋಹಿತ್ ಅವ್ರಿಗೆ. ರೋಹಿತ್ ಅವರೇ, ನಿಮಗೆ ಈ ವಿಡಿಯೋ ನೋಡಿದ ತಕ್ಷಣ ದಯವಿಟ್ಟು ನನಗೆ ಕಾಲ್ ಇಲ್ಲ ಮೆಸೇಜ್ ಮಾಡಿ. ಹಿರೇಕ್ದಾರ್ ಗಂಡು ನಮ್ಮ ಕಡೆಯಿಂದ ನಮ್ಮ ಚಾನಲಿಂದ ನಿಮಗೆ ಗಿಫ್ಟಾಗಿ ಕೊಡ್ತಾರೋ ಗಂಡು, ಇದನ್ನು ಆಡಿಸಿ ನೀವು ಒಂದು ಒಳ್ಳೆ ಲಾಂಗ್ ಟೈಮ್ ಬರಲಿ ಅಂತ ನಾನು ಕೇಳ್ಕೊತೀನಿ. ಬಿಟ್ಬಿಟ್ಟು ನನಗೆ ವಿಡಿಯೋ ಮಾಡಿ ಕಳಿಸಿ ರೋಹಿತ್ ಅವರೇ, ಈ ಅಕ್ಕಿ ಹೆಂಗೆ ಟೈಮ್ ಮಾಡ್ತು, ಹೆಂಗೆ ಆಡ್ತಾಯಿದೆ ಅಂದ್ಬಿಟ್ಟು. ಈ ವರ್ಷ ಟೂರ್ನಮೆಂಟ್ ಕಟ್ಟಿ ತಲೆ ಕೆಡಿಸ್ಕೊಂಬಿಡಿ, ಆರಾಮಾಗಿ ಒಂದು 5 ಗಂಟೆ ಮೇಲೆ ಬರೋ ಅಕ್ಕಿ ಇದು, ಬಿಟ್ಬಿಟ್ಟು ಹೇಳಿ ನಮಗೆ. ಯೋಗೇನ್ ತಿರಾಲ್ ಗಂಟು ತೋರಿಸ್ತೇವೆ, ಬಾಲಾ ಶೇಪ್ ನೋಡ್ಕೊಳ್ಳಿ, ಸಿಂಗಲ್ ಟೈಲ್ ಬರುತ್ತೆ, ಚುಪ್ತಿರಿ ಉದಾತಿರಿ, ತಿರಿ ಕಿತ್ಕೊಡ್ಬೇಕು. ರೇಖ್ದಾರ್ದು ಬಣ್ಣನೂ ನೋಡ್ಬೋದು ಚೆನ್ನಾಗಿದೆ, ಇಲ್ಲಿ ಕೆಂಪು ಛಾಯೆನೂ ನೋಡ್ಬೋದು ಚೆನ್ನಾಗಿ ಬಂದಿದೆ. ಒಂದು ಒಳ್ಳೆ ಲೈನಲ್ಲಿ ಕೊಡ್ತಾ ಇದ್ದೀನಿ ರೋಹಿತ್ ಅವ್ರಿಗೆ. ಹಿಂಗೆ ನಿಮಗೂ ಅಕ್ಕಿಗಳು ಬೇಕು, ನಮ್ಮ ಕಡೆಯಿಂದ ಗಿಫ್ಟ್ ಬೇಕು ಅಂದರೆ ನಮ್ಮ ಅಕ್ಕಿ ನಿಮ್ಮ ಹತ್ರ ಆಡಿದರೆ ವಿಡಿಯೋ ಮಾಡಿ ಕಳಿಸಿ, ನಿಮಗೂ ಒಂದು ಗಿಫ್ಟ್ ಕೊಡ್ತೀನಿ. ಲೆಂತ್ ನೋಡಿ ಚೆನ್ನಾಗಿದೆ, ಅಗ್ಲ ಇದೆ, ತಲೆ ಶೇಪು ಚೊಂಚ್ ನೋಡ್ಕೊಳ್ಳಿ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಟೋಟಲಾಗಿ ಆಡಿಸ್ಕೊಳ್ಳೋ ಅಕ್ಕಿ ಕೊಡ್ತಾರೆ, ಅದು ಲೈಟಾಗಿ ಬಾದಾಮಿ ಶೇಪ್ ಕಣ್ಣು, ಸುತ್ತಲೂ ಸುತ್ತಲೂ ನೋಡ್ಬೋದು ಕಾರ್ಬನ್ ಶೇಡು ಚೆನ್ನಾಗಿದೆ. ಅನಾರ ಏನದು ಹರ್ಡ್ಕೊಂಡಿದೆ, ಲೈಟಾಗಿದೆ, ಔಟ್ರಿಂಗ್ ಬ್ಲ್ಯಾಕು, ಡಾರ್ಕ್ ಆಗಿರುತ್ತೆ, ಎದ್ದು ಕಾಣುತ್ತೆ. ಇದು ನಮ್ಮ ಕಡೆಯಿಂದ ರೋಹಿತ್ ಅವ್ರಿಗೆ ಒಂದು ಗಿಫ್ಟ್ ಕೊಡ್ತಾರೆ. ನಾವು ವೈಬ್ರೇಷನ್ ನೋಡ್ಬೋದು, ತುಂಬ ಚೆನ್ನಾಗಿ ಮಾಡುತ್ತೆ. ಸ್ವಲ್ಪ ರಿಂಗ್ ನಂಬರ್ 624. ಫ್ರೆಂಡ್ಸ್ ಎಲ್ಲರಿಗೂ ಬಿಡೋ ಅಕ್ಕಿಗಳು ಬೇಕು, ಇವೆಲ್ಲ ರೆಕ್ಕೆ ಕಿತ್ಕೊಡ್ಬೇಕು. ಇವಾಗ ಆಗ್ತಾ ಏನು ಅಕ್ಕಿಗಳು ವಿಡಿಯೋನ ನಿಮಗೆಲ್ಲರಿಗೂ ತೋರ್ಸೋಕ್ಕೆ. ಆರಾಮಾಗಿ ಈ ವರ್ಷ ಒಂದು ಮಿನಿಮಮ್ ಟೈಮ್ ನಾನು ಆಡೋದು 5 ಗಂಟೆ ಫ್ರೆಂಡ್ಸ್, ಅದಕ್ಕೆ ಮೇಲೆ ಎಷ್ಟಾದ್ರು ಆಡಲಿ ಅಕ್ಕಿ ನಮಗೂ ಖುಷಿನೇ. ಮಿನಿಮಮ್ ಟೈಮ್ 5 ಗಂಟೆ ಹೇಳ್ತೀನಿ. ಇದು ಬಂದುಬಿಟ್ಟು HMT ರೇಖ್ದಾರಲ್ಲಿ ಮಾಡಿಸಿರೋ ಅಕ್ಕಿ, ಇದು ಬಾಜಿ ಬಂದುಬಿಟ್ಟು 4-5 ಬಾಜಿ, ಒಳ್ಳೆ ಗೇಟ್ಲಿ, ಒಳ್ಳೆ ಸರಕ್ನಿ, ತುಂಬ ಒಳ್ಳೆ ಆಟ ಇದರಲ್ಲಿ. ಪಲ್ಲ ಬಂದುಬಿಟ್ಟು ಒಂದು 5-10 ನಿಮಿಷ ಅಷ್ಟೇ, ಮನೆ ಸುತ್ತಾನೆ ಆಡತ್ತೆ, ಜಾಸ್ತಿ ದೂರ ಪರ ಹೋಗಲ್ಲ, ಮನೆ ಸುತ್ತಾನೆ ಆಡತ್ತೆ ಅಕ್ಕಿ. ಇದು 2 ದಸ್ತದ್ದು ಗಂಡಿದು. ಇವತ್ತು ಆಗ್ತಿರೋ ವಿಡಿಯೋಲಿ ಯಾವುದೇ ಅಕ್ಕಿ ಎತ್ಕೊಳ್ಳಿ, ಮಿನಿಮಮ್ ಟೈಮು 5 ಗಂಟೆ, 5 ಗಂಟೆ ಮೇಲಾಡತ್ತೆ, ಆದರೆ ನಾನು ಕೊಡೋ ಟೈಮ್ ಬಂದುಬಿಟ್ಟು ಮಿನಿಮಮ್ ಟೈಮು 5 ಗಂಟೆ. ಈ ರೇಖ್ದಾರ್ ಗಣ್ಣ ನಮ್ಮ ಸಬ್ಸ್ಕ್ರೈಬರ್ಗೆ 2,500 ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ 3,000 ಕೊಡ್ತೀನಿ. ರೆಡಿಯಾಗಿ ನೀವು ಈ ವರ್ಷ ಆರಾಮಾಗಿ ನೀವು ಬಿಡ್ಕೊಳ್ಳೋ ಅಕ್ಕಿ ಇದು. HMTಗಳಲ್ಲಿ ರೇಖ್ದಾರ್ ಗಂಡು ಅಗ್ಲ ಇದೆ, ಅಕ್ಕಿ ನಿಂತ್ಕೊಳ್ಳೋ ಶೇಪು ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ, ಅಗ್ಲ ಎದೆ ಬರುತ್ತೆ, ದಪ್ಪ ತಲೆ ಬರುತ್ತೆ, ಮೀಡಿಯಂ ಸೈಜು ಚೋಂಚ್ ಬರುತ್ತೆ. HMT ರೇಖ್ದಾರಲ್ಲಿ ಪೂಟಕ್ಕಿ ಇದು, 2 ದಸ್ತದ ಗಂಡು. ಫ್ರೆಂಡ್ಸ್ ಇವಾಗೇನು HMT ಗಂಡು ತೋರಿಸ್ದೆ, ಬಾಲಾ ಶೇಪ್ ನೋಡ್ಕೊಳ್ಳಿ, ಸಿಂಗಲ್ ಟೈಲ್ ಬರುತ್ತೆ, ಆದರೆ ಇಲ್ಲೆಲ್ಲ ಸೀಸರ್ ಹೊಡೆದಿದ್ದೀವಿ, 8 ಕಂಟ್ರೋಲ್ ಮಾಡಿಸಿ ಬಿಡ್ತಾ ಇದ್ದೀರಿ, ಫುಲ್ ಕಂಟ್ರೋಲಲ್ಲಿದೆ 8, ಇವಾಗ ಸೀಸರ್ ಹೊಡೆದಿದ್ದೀವಿ. ಬಾಲ ಎಲ್ಲ ಕಿತ್ಕೊಡ್ಬೇಕು, ಚುಪ್ ತಿರಿ ಬರುತ್ತೆ, ಉದ್ದಾದ ರೀ ಬರುತ್ತೆ, ತಿರಿನೂ ಕಿತ್ಕೊಡ್ಬೇಕು. ಲೈಟಾಗಿ ನೋಡ್ಬೋದು ಲಾಲ್ ಕಟ್ ಚೆನ್ನಾಗಿ ಬಂದಿದೆ ಇದರಲ್ಲಿ, ಮತ್ತು ದಬ್ಬೆಗಳು ನೋಡ್ಕೊಳ್ಳಿ, ರೇಖ್ದಾರ ದಬ್ಬೆನೂ ಚೆನ್ನಾಗಿ ಬಂದಿದೆ. 2 ದಸ್ತದ ಅಕ್ಕಿ ಫ್ರೆಂಡ್ಸ್ ಇದು, ಬಿಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಅಕ್ಕಿ. ನಾನೇನು ಮಿನಿಮಮ್ 5 ಗಂಟೆ ಅಂತ ಇದ್ದೀನಿ, 5 ಗಂಟೆ ಮೇಲೆ ಬರೋ ಅಕ್ಕಿಗಳಿವೆಲ್ಲ. ಮಿನಿಮಮ್ ಟೈಮು ನನ್ನ ಕಡೆಯಿಂದ 5 ಗಂಟೆ ಕೊಡ್ತೀನಿ, ಅದಕ್ಕೆ ಮೇಲೆ ಆಡತ್ತೆ ನಿಮ್ಮ ಹತ್ರ, ನಿಮಗೂ ಖುಷಿ ಆಗತ್ತೆ. ಅವಾಗ ಲೆಂತ್ ನೋಡ್ಕೊಳ್ಳಿ, ಅಗ್ಲ ಎದೆ ಬರುತ್ತೆ, ತಲೆ ಶೇಪ್ ನೋಡ್ಕೊಳ್ಳಿ, ದಪ್ಪ ತಲೆ, ಮೀಡಿಯಂ ಸೈಜ್ ಚೊಂಚು, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಲೈಟಾಗೆ ಬಾದಾಮಿ ಶೇಡ್ ಕಣ್ಣು ಬರುತ್ತೆ, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ತುಂಬ ಡಾರ್ಕ್ ಆಗಿರುತ್ತೆ. ಸೇಮ್ ಪುತ್ಲಿ ಹೆಂಗಿದೆಯೋ ಅದೇ ಟೈಪಲ್ಲಿ ಕಪ್ಪು ಕಾರ್ಬನ್ ಶೇಡು, ಮತ್ತು ಚುಕ್ಕೆಗಳು ನೋಡ್ಕೊಳ್ಳಿ, ಕಣ್ಣಲ್ಲಿ ಕ್ರ್ಯಾಕ್ಸ್ ನೋಡ್ಕೊಳ್ಳಿ, ಎಲ್ಲ ಸ್ಟಾರ್ಟ್ ಆಗ್ತಾಯಿದೆ, ಅದು ಇನ್ನೂ ವಯಸ್ಸಾಗ್ತಾರಂಗೆ ಕ್ರ್ಯಾಕ್ಸು ಜಾಸ್ತಿ ಆಗುತ್ತೆ. ಅನಾರ ಏನದು ತೀರಾ ಕಮ್ಮಿ, ಅಲ್ಲಿ ಇಲ್ಲಿ ಚುಕ್ಕೆಗಳಿದೆ, ಅದೂ ವಯಸ್ಸಾದಮೇಲೆ ಕಪ್ಪು ಚುಕ್ಕೆಗೆ ಟರ್ನ್ ಆಗುತ್ತೆ. ಔಟ್ರಿಂಗ್ ಬ್ಲ್ಯಾಕು ನೋಡ್ಬೋದು, ಡಾರ್ಕ್ ಆಗಿದೆ, ಎದ್ದು ಕಾಣುತ್ತೆ. ಈ ವರ್ಷ ಬಿಡ್ಕೊಳ್ಳೋದಕ್ಕೆ ತುಂಬ ಒಳ್ಳೆ ಗಂಡು. ನೀವು ಯಾರಿಗೆ ಬೇಕು ಅಂದ್ರೂ ಪೇಮೆಂಟ್ ಮಾಡ್ಕೊಳ್ಳಿ, ಬುಕ್ ಮಾಡ್ಕೊತೀನಿ. ಬೆಲೆ ಹೆಚ್ಚು ಕಮ್ಮಿ ಕೇಳೋರು ದಯವಿಟ್ಟು ಫೋನು ಕಾಲು ಏನೂ ಮಾಡಬೇಡಿ, ಹೆಚ್ಚು ಕಮ್ಮಿ ಅನ್ನೋದು ಯಾವುದೂ ಆಗಲ್ಲ. ಏನು ಹೇಳ್ತೀನಿ ಅವೆಲ್ಲ ಫಿಕ್ಸೆಡು ಫೈನಲ್ ರೇಟು. ರಿಂಗ್ ನಂಬರ್ 678. ಫ್ರೆಂಡ್ಸ್ ಇದು ಧೂಮ ಗಂಡಿದು, 2 ದಸ್ತದ ಗಂಡು ಫ್ರೆಂಡ್ಸ್ ಇದು. ಬಾಜಿ ಬಂದುಬಿಟ್ಟು 3-4, ಪಲ್ಲ ಬಂದುಬಿಟ್ಟು 10-15 ನಿಮಿಷ ಹಿಂಗೆ ಪಲ್ಲ ಹೋಗುತ್ತೆ.
ಮಿನಿಮಮ್ ಟೈಮು 5 ಗಂಟೆ ಮೇಲೆ ಬರುತ್ತೆ. ಅಗ್ಲ ಎದೆ ಗುಂಡು ತಲೆ ಮೀಡಿಯಮ್ ಸೈಜ್ ಚೊಂಚು ಹಕ್ಕಿ ನಿಂತಿರೋ ಶೇಪು ಅವೆಲ್ಲ ನೋಡ್ಕೊಳ್ಳಿ. ಎದೆ ನೋಡ್ಬೋದು ನೀವು, ಒಂದು ಒಳ್ಳೆ ಅಗ್ಲ ಎದೆ ಇರುತ್ತೆ. 2 ದಸ್ತದ ಗಂಡು ಇದು, ಬಿಡ್ಕೊಳಕ್ಕೆ ಒಳ್ಳೆ ಅಕ್ಕಿ, ರೆಕ್ಕೆ ಕಿತ್ಕೊಡ್ಬೇಕು ಆರಾಮಾಗಿ. ನೀವು ಈ ವರ್ಷ ಆಡಿಸ್ಕೊಬೋದು ಈ ಗಂಡನ್ನ. ಅಕ್ಕಿ ನೋಡ್ಬೋದು, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಯಾವ ಅಕ್ಕಿ ಇಷ್ಟ ಆಯಿತು ಯಾವ ಅಕ್ಕಿ ಇಷ್ಟ ಆಗಿಲ್ಲ ಅಂತ ದಯವಿಟ್ಟು ಮೆಸೇಜ್ ಮಾಡೋದು ಮರಿಬೇಡಿ, ಕಮೆಂಟ್ ಮಾಡಿ. ಇದು ಧೂಮ ಅಲ್ಲಿ ಗಂಡು. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಧೂಮ ಗಂಡನ್ನ 2,000 ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ 3,000 ಕೊಡ್ತೀನಿ. ಅಕ್ಕಿ ಕಣ್ಣು ನೋಡ್ಬೋದು ಎಷ್ಟು ಅಗ್ಲ ಮಾಡಿ ಇಟ್ಕೊಂಡಿದೆ ಅಂತ. ಅಗ್ಲ ಕಣ್ಣು ಅಕ್ಕಿ ಇದು, ಇದು ನೋಡ್ಬೋದು ನೀವು. ಬಿಡ್ಕೊಳಕ್ಕೂ ಒಳ್ಳೆ ಅಕ್ಕಿ, ಬಾಜಿನೂ ಚೆನ್ನಾಗಿದೆ, ಸರಕ್ನಿನೂ ಚೆನ್ನಾಗಿ ಮಾಡುತ್ತೆ, ಗೇಟ್ಲಿನೂ ಚೆನ್ನಾಗಿ ಮಾಡುತ್ತೆ. ಧೂಮ ಅಲ್ಲಿ ಗಂಡು. ಇವಾಗ ಏನು ಧೂಮಲ್ಲಿ ಗಂಡು ತೋರಿಸ್ತೆ ಬಾಲಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೇಲ್ ಬರುತ್ತೆ, ತಿರಿಗಳು ಕಿತ್ಕೊಡ್ಬೇಕು. ಬಾಲ ಕಂಪ್ಲೀಟಾಗಿ ಕಿತ್ಕೊಟ್ಟು ಹೊಸ ಬಾಲ ಬರ್ತಾ ಇರೋದು, ಬಾಲ ಏನು ಕಿತ್ಕೊಡೋದು ಬೇಡ, ತಿರಿಗಳು ಮಾತ್ರ ಕಿತ್ಕೊಡಿ. ಇದು ನೋಡಿ ಇಲ್ಲಿಂದ ಇಲ್ಲಿ ತನಕ ಎಲ್ಲ ಹೊಸ ತಿರಿ ಬಂದಿರೋದು, ಇವೆರಡು ಮಾತ್ರ ಕಿತ್ಕೊಡ್ಬೇಕು. ಅದು ಕಿತ್ಕೊಟ್ರೆ ಸಾಕು, ನೀವು ಅಕ್ಕಿ ಪೂರ್ತಿ ರೆಕ್ಕೆ ಬಂದಮೇಲೆ ಆರಾಮಾಗಿ ಬಿಡ್ಕೊಬೋದು. 3 ತಿರಿನ ಈ ಕಡೆ, 3 ತಿರಿ ಆ ಕಡೆ ಕಿತ್ಕೊಡ್ಬೇಕು. ಲೆಂತ್ ವೈಸು ಆವಾಗಲೇ ತೋರಿಸಿನಿ, ಒಂದು ಒಳ್ಳೆ ಲೆಂತ್ ಇರುತ್ತೆ. ಅಗ್ಲ ಎದೇನು ನೋಡಿದ್ದೀರಾ ಆವಾಗಲೇ. ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಚೊಂಚ್ ನೋಡ್ಕೊಳ್ಳಿ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಒಳ್ಳೆ ಬ್ರೀಡರು ಪ್ಲಸ್ ಫ್ಲೈಯರ್ ಐಷೇನು, ಲೈಟಾಗೆ ಬಾದಾಮಿ ಶೇಡ್ ಕಣ್ಣು, ಪ್ಲಸ್ ಒಂಥರ ಹಳೆಯ ಕಣ್ಣು ಬಂದಂಗೆ ಬಂದಿರೋದು ಅಕ್ಕಿ ಇದು. ಪುತ್ಲಿ ಸುತ್ತಲೂ ನೋಡ್ಬೋದು ಕಾರ್ಬನ್ ಶೇಡು, ಅಗ್ಲ ಇದೆ. ಅದು ಇನ್ನೂ ವಯಸ್ಸಾಗ್ತಿರಂಗೇ ಅಗ್ಲ ಜಾಸ್ತಿ ಆಗುತ್ತೆ. ಔಟ್ರಿಗೆ ಬ್ಲ್ಯಾಕು ನೋಡ್ಬೋದು, ಚೆನ್ನಾಗಿದೆ, ಎದ್ದಿ ಕಾಣತ್ತೆ. ಟೋಟಲಾಗೊಂದು ಒಳ್ಳೆ ಫ್ಲೈಯರ್ ಐಷನ್ ಇದು, ಬ್ರೀಡರ್ ಐಷನ್ ಅನ್ನೋಕ್ಕಿಂತ ಒಂದು ಒಳ್ಳೆ ಫ್ಲೈಯರ್ ಐಷನು. ಹಕ್ಕಿ ನೋಡ್ಬೋದು ಎಷ್ಟು ಕ್ಲಿಯರ್ ಆಗಿರುತ್ತೆ ಕಣ್ಣಲ್ಲಿ ಅಂತ. ಆಡಿಸ್ಕೊಳ್ಳೋದಕ್ಕೆ ತುಂಬ ಒಳ್ಳೆ ಅಕ್ಕಿ ಇದು. ಅನಾರಿ ಅನ್ನೋದು ನಿಮಗೇನು ಒಂದು ಚುಕ್ಕೆನೂ ಕಾಣಿಸಲ್ಲ, ಅದು ಕಾಣಿಸಿರೋನು ಪಿಂಕ್ ಆಗಿರುತ್ತೆ, ತೀರಾ ಕಮ್ಮಿ ಇರುತ್ತೆ. ತುಂಬ ಒಳ್ಳೆ ಗಂಡು ಫ್ರೆಂಡ್ಸ್ ಇದು, ಮಿಸ್ ಮಾಡ್ಕೊಬೇಡಿ. ರಿಂಗ್ ನಂಬರ್ 676 ಫ್ರೆಂಡ್ಸ್. ಇದು ಕರೆ ರೇಗ್ದಾರು ಗಂಡು. ಅಕ್ಕಿ ನೋಡ್ಬೋದು ತುಂಬ ಆ್ಯಕ್ಟಿವ್ ಅಂದರೆ ತುಂಬ ಆ್ಯಕ್ಟಿವ್ ಆಗಿರುತ್ತೆ. 2 ವರ್ದಸ್ತದ ಗಂಡು ಫ್ರೆಂಡ್ಸ್ ಇದು. ಬಾಜಿ ಬಂದುಬಿಟ್ಟು 1-2 ಇಷ್ಟೇ ಮಾಡೋದು. ಸ್ವಲ್ಪ ಮೇಲ್ಕೈ ಅಕ್ಕಿ, ಗಾಳಿ ಜಾಸ್ತಿ ಇದ್ದಂಗೆ ಮೀಡಿಯಂ ಕೈ ಆಡುತ್ತೆ, ಇಲ್ಲ ಅಂದರೆ ಸ್ವಲ್ಪ ಮೇಲ್ಕೈ ಅಕ್ಕಿ ಇದು. ಪಲ್ಲ ಬಂದುಬಿಟ್ಟು 25 ನಿಮಿಷ, 30 ನಿಮಿಷ, ಒಂದೊಂದ್ಸರಿ 40 ನಿಮಿಷ ಹಿಂಗೆ ಪಲ್ಲ ಹೋಗುತ್ತೆ. ಗಾಳಿಗೆಲ್ಲ ಸಿಕ್ಕಾಪಟ್ಟೆ ನುಗ್ಗಿಕೊಂಡು ಆಡೋ ಅಕ್ಕಿ ಇದು. ಖರೆ ರೇಗ್ದಾರು ಟಾಪ್ ಕ್ಲಾಸ್ ಲೈನಲ್ಲಿ ಮಾಡಿಸಿರೋ ಅಕ್ಕಿ ಇದು. ಫ್ರೆಂಡ್ಸ್ ನನ್ನ ಉದ್ದೇಶ ಒಂದೇ, ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ಅಕ್ಕಿ ಕೊಡಬೇಕು. ನೀವೊಂದು ಒಳ್ಳೆ ಲಾಂಗ್ ಟೈಮ್ ಬಿಟ್ಬಿಟ್ಟು ಆ ವೀಡಿಯೋನ ನಮಗೆ ಕಳಿಸ್ಬೇಕು, ನಾವು ಇನ್ನೂ ಒಂದು 10 ಜನಕ್ಕೆ ಆ ವೀಡಿಯೋ ತೋರಿಸ್ಬೇಕು. ಹಿಂಗೆ ನಾವು ಕೊಟ್ಟಿರೋ ಅಕ್ಕಿ ಒಂದು ಒಳ್ಳೆ ಟೈಮ್ ಮಾಡಿದೆ ಅಂದ್ಬಿಟ್ಟು ಇಷ್ಟೇ ನಮ್ಮ ಉದ್ದೇಶ ಇರೋದು. ನೀವು ಆ ವೀಡಿಯೋ ಕಳಿಸ್ದಂಗೆ ನಿಮಗೂ ನಮ್ಮ ಕಡೆಯಿಂದ ಗಿಫ್ಟ್ ಕೊಡ್ತೀವಿ. ಒಂದು ಅಕ್ಕಿ ಅದಕ್ಕೆ ಮ್ಯಾಚ್ ಆಗಂಗೇ ಜೊತೆ ಮಾಡ್ಕೊಳಂಗೆ, ಇಲ್ಲಾಂದರೆ ನಿಮ್ಗೆ ಅಕ್ಕಿ ಇನ್ನೊಂದು ಬಿಡ್ಕೊಳಕ್ಕೆ ಬೇಕು ಅಂದರೆ ಅದಕ್ಕೊಂದು ಬಿಡ್ಕೊಳಕ್ಕೂ ಅಕ್ಕಿ ಕೊಡ್ತೀವಿ. ಹಿಂಗೆ ನಮ್ಮದು ಉದ್ದೇಶ ಇರೋದು, ಎಲ್ಲರ ಮನೇಲೂ ಅಕ್ಕಿ ಆಡಬೇಕು, ಅಷ್ಟೇ ನಮಗೆ ಖುಷಿ ಇರೋದು. ಈ ಕರೆಯರ್ ಎಗ್ದಾರ ಗಣ್ಣ ನಮ್ಮ ಸಬ್ಸ್ಕ್ರೈಬರ್ಗೆ 2,500 ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ 3,000 ಕೊಡ್ತೀನಿ. ಫ್ರೆಂಡ್ಸ್ ಇವಾಗ ಏನು ಕರೆಯರ್ ಎಗ್ದಾರ ಗಣ್ಣು ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ. ಬಾಲ ಎಲ್ಲ ಕಿತ್ಕೊಡ್ಬೇಕು ನೀವು, ಬಾಲ ಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೈಲ್ ಬರುತ್ತೆ, ತಿರಿಗಳು ಇಲ್ಲಿ ಕಿತ್ಕೊಡ್ಬೇಕು. ಲಾಲ್ ಕಟ್ ನೋಡ್ಬೋದು ತುಂಬ ಚೆನ್ನಾಗಿದೆ, ಕಪ್ಪು ಬಣ್ಣದ ಅಕ್ಕಿ ಅದರಲ್ಲಿ ಲಾಲ್ ಕಟ್ಟು ಚೆನ್ನಾಗಿದೆ, ವೈಬ್ರೇಷನ್ ಅನ್ನೋದು ಮೀಡಿಯಮ್ ಆಗಿರುತ್ತೆ. ಲೆಂತ್ ವೈಸ್ ಆಗಲೇ ನೋಡಿದ್ದೀರಾ, ಅಕ್ಕಿ ಉದ್ದಾನೂ ಇರುತ್ತೆ, ಚೆನ್ನಾಗೂ ಇರುತ್ತೆ, ಅಗ್ಲ ಎದೆನೂ ಬರುತ್ತೆ. ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಚೊಂಚ್ ನೋಡ್ಕೊಳ್ಳಿ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡಿಸ್ಕೊಳ್ಳಿ ಫ್ರೆಂಡ್ಸ್. ಟಾಪ್ ಕ್ಲಾಸ್ ಆಗಿರುತ್ತೆ, ಟೋಟಲ್ ಒಂದು ಬಾದಾಮಿ ಶೇಡ್ ಕಣ್ಣು, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು, ಅಗ್ಲ ಇರುತ್ತೆ, ಕ್ರ್ಯಾಕ್ಸ್ ಅನ್ನೋದು ಸಿಕ್ಕಾಪಟ್ಟೆ ಇದೆ, ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಫ್ರೆಂಡ್ಸ್
ಇದೊಂದು ಒಳ್ಳೆ ಟಾಪ್ ಕ್ಲಾಸು ಫ್ಲೈಯರು ಪ್ಲಸ್ ಬ್ರೀಡರೈಷನ್ ಅಕ್ಕಿ ಇದೆ, ನೋಡ್ಬೋದು ಇಲ್ಲಿ ಅಲ್ಟಿಮೇಟ್ ಆಗಿರತ್ತೆ ಈ ಗಂಡು. ರಿಂಗ್ ನಂಬರ್ 607 607. ಫ್ರೆಂಡ್ಸ್ ಇದು ಧೂಮ ಅಲ್ಲಿ ಜುಟ್ಕೊಂಡು ತಲೆ ಮೇಲೆ ಜುಟ್ ನೋಡ್ಬೋದು, ಹಕ್ಕಿ ನಿಂತಿರೋ ಶೇಪು ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ. ಎರಡು ದಸ್ತದ ಗಂಡು ಫ್ರೆಂಡ್ಸ್ ಇದು. ಬಾಜಿ ಬಂದ್ಬಿಟ್ಟು 4-5 ಬಾಜಿ ಮಾಡತ್ತೆ, ಬಾಜಿ ಬಂದ್ಬಿಟ್ಟು 4-5 ಬಾಜಿ ಮಾಡತ್ತೆ. ಪಲ್ಲ ಬಂದ್ಬಿಟ್ಟು 20 ನಿಮಿಷ 25 ನಿಮಿಷ ಹಿಂಗೆ ಪಲ್ಲ ಹೋಗೋ ಗಂಡಿದು. ಹಕ್ಕಿ ನಿಂತಿರೋ ಶೇಪು ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ. ಇದು ಅಪ್ಪದು ಒಂದ್ಸತಿ ನಾನು ವಿಡಿಯೋ ಮಾಡಿದೆ, ಜೊತೆನೆ ನಿಮ್ಮೆಲ್ಲರಿಗೂ ನ್ಯಾಪ್ಕ ಇರ್ಬೋದು, ಹಳೆ ವಿಡಿಯೋಲ್ಲಿ ಇದು ಅಪ್ಪದು ವಿಡಿಯೋ ಇದೆ. ಸೇಮ್ ಅಪ್ಪ ಹೆಂಗೆ ಬಂದಿದೆ ಹಂಗೆ ಬಂದಿದೆ. ಅಪ್ಪ ಬಂದ್ಬಿಟ್ಟು ಟೋಟಲ್ ಆಗಿ ಫ್ಲೈಯರು ಪ್ಲಸ್ ಬ್ರೀಡರೈಷನ್ ಇದ್ದಿದ್ದು. ಮಗ ಬಂದ್ಬಿಟ್ಟು ಇವಾಗ ಅಟ್ ಪ್ರೆಸೆಂಟು ಫ್ಲೈಯರೈಷನ್ ಜಾಸ್ತಿ ತೋರಿಸ್ತಾ ಇದೆ, ಬ್ರೀಡರೈಷನ್ ಸ್ವಲ್ಪ ಕಮ್ಮಿ ತೋರಿಸ್ತಾ ಇದೆ. ನಾನು ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ, ರೆಕ್ಕೆ ಫುಲ್ ಇದೆ, ಎರಡು ದಸ್ತದ ಗಂಡು. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಗಣ್ಣ 2,500 ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದಿರೋರಿಗೆ 3,000 ಕೊಡ್ತೀನಿ. ಟಾಪ್ ಕ್ಲಾಸ್ ಲೈನಲ್ಲಿ ಮಾಡಿಸಿರೋದು ಹಕ್ಕಿ, ನಾನು ನಿಮಗೆ ಡೀಟೇಲ್ ಆಗಿ ತೋರಿಸ್ತೀನಿ, ಅವಾಗ ನಿಮ್ಗೆ ಗೊತ್ತಾಗತ್ತೆ. ಧೂಮಲ್ಲಿ ಜುಟ್ಗಂಡು ಹಳೆಯದು ನಂದು ವಿಡಿಯೋಲ್ಲಿ ಇದು ಅಪ್ಪನ ಹಾಕಿದ್ದೀನಿ, ನೀವು ನೋಡ್ಕೊಂಬೋದು. ಬೇಕಾದ್ರೆ ಸೇಮ್ ಹಂಗೆ ಬಂದಿರೋದು ಅಕ್ಕಿ, ಹಕ್ಕಿ ನಿಂತಿರೋ ಶೇಪು ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ. ಎರಡು ದಸ್ತು ಗಂಡು ಫ್ರೆಂಡ್ಸ್ ಇದು. ಇವಾಗ ಏನು ಜುಟ್ ಧೂಮ ಗಂಡು ತೋರಿಸ್ದೆ, ಬಾಲ ಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೇಲ್ ಬರುತ್ತೆ, ಬಾಲ ಕಿತ್ಕೊಟ್ಟು ಹೊಸದು ಬಂದಿದೆ, ತಿರಿಗಳು ಇಲ್ಲಿ ನೋಡ್ಬೋದು, ಇಲ್ಲಿ ಕಿತ್ಕೊಟ್ಟು ಇಷ್ಟು ಹೊಸದು ಬಂದಿದೆ. ಇದೊಂದು ಮಾತ್ರ ಕಿತ್ಕೊಡ್ಬೇಕು. ಚುಪ್ ತಿರಿ ಬರುತ್ತೆ, ಉದ್ದ ತಿರಿ ಬರುತ್ತೆ, ಲಾಲ್ ಕಟ್ ಅನ್ನೋದು ಲೈಟ್ ಆಗಿರುತ್ತೆ ನೋಡ್ಬೋದು. ಲೆಂತ್ ವೈಸು ಚೆನ್ನಾಗಿದೆ, ಅಗ್ಲ ಇದೆ, ಬಣ್ಣ ನೋಡ್ಕೊಳ್ಳಿ, ಕ್ಲಾಸ್ 1ನಲ್ಲಿರುತ್ತೆ. ತಲೆ ಶೇಪ್ ನೋಡ್ಕೊಳ್ಳಿ, ಚೋಂಚ್ ನೋಡ್ಕೊಳ್ಳಿ, ಜುಟ್ ನೋಡ್ಕೊಳ್ಳಿ, ಹಿಂದೆ ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಒಳ್ಳೆ ಫ್ಲೈಯರೈಷನಲ್ಲಿ ಇದೆ ಇವಾಗ, ಅದು ಮತ್ತೆ ನೆಕ್ಸ್ಟು ಬ್ರೀಡರೈಷನ್ಗೂ ಟರ್ನ್ ಆಗುತ್ತೆ. ಬಾದಾಮಿ ಶೇಡ್ ಕಣ್ಣಲ್ಲಿ ಪುತ್ಲಿ ಸುತ್ತಲೂ ಕ್ರ್ಯಾಕ್ಸ್ ನೋಡ್ಬೋದು, ಚೆನ್ನಾಗಿದೆ ಶೇಡು, ಕಾರ್ಬನ್ ಶೇಡು ತುಂಬ ಚೆನ್ನಾಗಿದೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ. ಕಣ್ಣಲ್ಲಿ ಅನಾರೆ ಅನ್ನೋದು ತೀರಾ ಕಮ್ಮಿ, ಒಂದು ಒಳ್ಳೆ ಕ್ಲಿಯರ್ ಐಸ್ ಅಕ್ಕಿ ಇದು. ಬಿಡ್ಕೊಳ್ಳೋಕ್ಕೆ ತುಂಬ ಒಳ್ಳೆ ಗಂಡು, ಆರಾಮಾಗ ಬೇಗ ಕಳ್ಳ ಮಾಡ್ಕೊಂಡು ಬಿಡ್ಕೊಬೋದು. ಮಿಸ್ ಮಾಡ್ಕೊಂಬಿಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ಅನ್ಕೊತೀನಿ ವಿಡಿಯೋ. ರಿಂಗ್ ನಂಬರ್ 672 672. ಫ್ರೆಂಡ್ಸ್ ಇದು ಮಕ್ಷಿ ಗಂಡು, ಎರಡು ದಸ್ತದ ಗಂಡು ಫ್ರೆಂಡ್ಸ್ ಇದು. ಲೆಂತು ಶೇಪು ಸೈಜು ಇವೆಲ್ಲ ನೋಡ್ಕೊಳ್ಳಿ, ಉದ್ದ ಜಾಸ್ತಿ ಇರೋ ತಕ್ಕಿ ಹಕ್ಕಿ ನಿಂತಿರೋ ಶೇಪು ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ. ಒಂದು ಒಳ್ಳೆ ಲೆಂತ್ ಗಂಡು ಫ್ರೆಂಡ್ಸ್ ಇದು. ಬಾಜಿ ಬಂದ್ಬಿಟ್ಟು 3-4 ಅಷ್ಟೇ ಮಾಡೋದಿದು, ಬಾಜಿ 3-4 ಮಾಡುತ್ತೆ. ಪಲ್ಲ ಬಂದ್ಬಿಟ್ಟು 25 ನಿಮಿಷ 30 ನಿಮಿಷ ಹಿಂಗೆ ಪಲ್ಲ ಹೋಗುತ್ತೆ. ಬಿಡ್ಕೊಳ್ಳೋಕೆ ಒಳ್ಳೆ ಅಕ್ಕಿ, ರಾಕೆಟ್ ಬಾಜಿಗಳು, ಹಕ್ಕಿ ನಿಂತಿರೋ ಶೇಪು ಸ್ಟೈಲೆಲ್ಲ ಗೊತ್ತಾಗುತ್ತೆ ನೋಡಿ, ಟಾಪ್ ಕ್ಲಾಸ್ ಆಗಿರುತ್ತೆ. ಸ್ವಲ್ಪ ಲೈಟಾಗೆ ಕತ್ತ ಹತ್ರ ಎಲ್ಲ ಕುರ್ಜಲಿದೆ, ಅದೆಲ್ಲ ತೂಕ ಬಂದಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಅಕ್ಕಿ. ಇವಾಗಲೇ ನೋಡ್ಬೋದು ಅಕ್ಕಿ ನಿಂತಿರೋ ಶೇಪು ಸ್ಟೈಲ್ ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಇಲ್ಲಿ ಎಷ್ಟು ಉದ್ದ ಇದೆ ಗಂಡು ಅಂತ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಗಣ್ಣ 3,000 ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ 3,500 ಕೊಡ್ತೀನಿ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡಿ ತೋರಿಸ್ತೀನಿ ಹೆಂಗಿರತ್ತಂತ. ಅಲ್ಟಿಮೇಟ್ ಆಗಿರುತ್ತೆ ಕಣ್ಣಲ್ಲಿ ಕ್ವಾಲಿಟೀಸು, ಅಗ್ಲ ಕಣ್ಣು ಬರುತ್ತೆ, ಇಲ್ಲಿ ನೋಡ್ಬೋದು ಇಲ್ಲಿ ಕಣ್ಣ ಅಗ್ಲ ಕಣ್ಣು ಬರುತ್ತೆ, ಕ್ವಾಲಿಟೀಸು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ಏನು ಮಕ್ಷಿಯಲ್ಲಿ ಗಂಡು ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೇಲ್ ಬರುತ್ತೆ, ಚುಪ್ ತಿರಿ ಬರುತ್ತೆ, ಉದ್ದ ತಿರಿ ಬರುತ್ತೆ, ಎರಡನೇ ದಸ್ತದ ಗರಿ ಉದುರಿ ಬರ್ತಾ ಇದೆ. ಲಾಲ್ ಕಟ್ ನೋಡ್ಬೋದು, ತುಂಬ ಹೆವಿ ಆಗಿರುತ್ತೆ, ಡಾರ್ಕ್ ಆಗಿರುತ್ತೆ, ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀನಿ. ವೈಬ್ರೇಷನ್ ನೋಡ್ಬೋದು, ಮೀಡಿಯಂ ವೈಬ್ರೇಷನು ಚೆನ್ನಾಗಿ ಮಾಡುತ್ತೆ. ಇನ್ನು ನೀವು ಇದೆಲ್ಲ ತಿರಿಗಳು ಕಿತ್ಕೊಡ್ತೀರ ಅಂದರೆ ಇದು ಕಿತ್ಕೊಡ್ಬೋದು. ಲೆಂತು ಉದ್ದ ಇರುತ್ತೆ, ಇಲ್ಲಿ ನೋಡ್ಬೋದು ಇಲ್ಲಿ ಕಪ್ಪು ಮಕ್ಷಿ ಇದು, ಅಗ್ಲ ಇದೆ, ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಕ್ಲಾಸ್ 1ನಲ್ಲಿರುತ್ತೆ. ಬಾದಾಮಿ ಶೇಡ್ ಕಣ್ಣಲ್ಲಿರುತ್ತೆ,
ಒಂದು ಚುಕ್ಕೆನು ನಿಮಗೆ ಅನಾರಿ ನಟ್ಕೊಳಲ್ಲ. ಅಗ್ಲ ಕಣ್ಣು, ಸುತ್ತಲೂ ಸುತ್ತಲೂ ಕಾರ್ಬನ್ ಶೇಡ್ ನೋಡಿ, ಟಾಪ್ ಕ್ಲಾಸಲ್ಲಿರುತ್ತೆ. ಒಂದು ಒಳ್ಳೆ ಫ್ಲೈಯರ್ ಐಶ್ ಏನಂತ ಏನು ಹೇಳ್ತೀವಿ, ಆಡಿಸ್ಕೊಳ್ಳೋ ಕಣ್ಣು, ಆ ಕ್ವಾಲಿಟಿಯಲ್ಲಿ ಇದು ಕಣ್ಣಿರೋದು. ಔಟ್ರಿಂಗ್ ಬ್ಲ್ಯಾಕು ನೋಡ್ಬೋದು, ಡಾರ್ಕ್ ಆಗಿದೆ. ಇದಿನ್ನೂ ವಯಸ್ಸಾಗ್ತಿರಂಗೇ ಕ್ರ್ಯಾಕ್ಸ್ ಅನ್ನೋದು ತುಂಬ ಸ್ಟಾರ್ಟ್ ಆಗುತ್ತೆ ಈ ಲೈನಲ್ಲಿ ಕಣ್ಣಲ್ಲಿ, ಆ ಕ್ರ್ಯಾಕ್ಸು ಆಮೇಲೆ ಕಪ್ಪುಗೆ ಟರ್ನ್ ಆಗುತ್ತೆ. ಇದು ಮಕ್ಷಿಯಲ್ಲಿ ಗಂಡು. ರಿಂಗ್ ನಂಬರ್ 788. ಫ್ರೆಂಡ್ಸ್ ಇದು ರೆಡಿ ಆಗಿರೋದು ಧೂಮ ಗಂಡು. ಅಕ್ಕಿ ನಿಂತಿರೋ ಶೇಪು, ಸ್ಟೈಲ್, ಇವು ಲೆಂತ್ ಇವೆಲ್ಲ ನೋಡ್ಕೊಳ್ಳಿ. ವೈಬ್ರೇಷನ್ ನೋಡಿ, ಅಕ್ಕಿ ಹಿಡಿದಿಲ್ಲ ಅಂದರೆ ಎಷ್ಟು ವೈಬ್ರೇಷನ್ ಮಾಡತ್ತಂತ. ರೆಕ್ಕೆ ಫುಲ್ ಇದೆ, ಬಾಲ ಕಿತ್ಕೊಡ್ಬೇಕು. ಎರಡು ದಸ್ತದ್ದು ಧೂಮ ಗಂಡು. ಆವಾಗಲೇ ತೋರಿಸಿದ್ದು ಒಂದು ಗಂಡು ತೋರಿಸಿ ನಿಮಗೆ ಸ್ಟಾರ್ಟಿಂಗಲ್ಲಿ, ಅದು ಇದು ಜೊತೆ ಪಟ್ಟಗಳು. ಅಕ್ಕಿ ನೋಡ್ಬೋದು ನಿಂತಿರೋ ಶೇಪು, ಸ್ಟೈಲ್ ಇವೆಲ್ಲ. ಪುತ್ಲಿನ ನೋಡಿ ಹೆಂಗೆ ಎಳೆದು ಬಿಡತ್ತೆ ಅಂತ. ಪುತ್ಲಿನ ಅಗ್ಲ ಮಾಡುತ್ತೆ, ಸಣ್ಣ ಮಾಡುತ್ತೆ. ಬಾಜಿ ಬಂದುಬಿಟ್ಟು ಎರಡು ಮೂರು ಬಾಜಿ ಅಷ್ಟೇ ಮಾಡೋದು ಈ ಲೈನಲ್ಲಿ. ಪಲ್ಲ ಬಂದುಬಿಟ್ಟು 5 ನಿಮಿಷ 10 ನಿಮಿಷ ಹಿಂಗೆ ಹೋಗುತ್ತೆ. ಮನೆ ಸುತ್ತಾನೆ ಆಡುತ್ತೆ, ರಾಕೆಟ್ ಬಾಜಿ ಇರುತ್ತೆ. ಒಂದೊಂದು ಸತಿನೂ ಛತ್ರಿ ಮೇಲೆ ಬಂದಾಗ ಎಳೆದು ಹೊಡೆದ್ರೆ 5-10 ಅಡಿ ಮೇಲಾಗ್ಬಿಡುತ್ತೆ ಅಕ್ಕಿ. ಇದು ಮತ್ತೆ ಸೀದಾ ಹಂಗೆ ಉಚ್ಕೊಂಡು ಮೀಡಿಯಂ ಕೈ ಅಕ್ಕಿ, ಜಾಸ್ತಿ ಮೇಲೂ ಆಗೋಲ್ಲ, ಜಾಸ್ತಿ ದೂರಾಪರನೂ ಹೋಗಲ್ಲ. ಮನೆ ಸುತ್ತಾನೆ ಆಡ್ಕೊಂಡಿರೋ ಅಕ್ಕಿ ಇದು ಧೂಮ ಅಲ್ಲಿ ಗಂಡು. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಗಂಡನ್ನ 2.5 ಸಾವಿರ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ 3 ಸಾವಿರ ಕೊಡ್ತೀನಿ. ಬೆಲೆ ಹೆಚ್ಚು ಕಮ್ಮಿ ಕೇಳೋರು ದಯವಿಟ್ಟು ಕಾಲು ಮೆಸೇಜ್ ಏನು ಮಾಡಬೇಡಿ, ಯಾವ ಅಕ್ಕಿನೂ ಹೆಚ್ಚು ಕಮ್ಮಿ ಆಗಲ್ಲ. ಏನು ಹೇಳ್ತೀನಿ ಎಲ್ಲ ಫಿಕ್ಸೆಡ್ ಫೈನಲ್ ರೇಟ್. ಫ್ರೆಂಡ್ಸ್ ಇವಾಗ ಏನು ಧೂಮ ಗಂಡು ತೋರಿಸ್ತೆ, ಬಾಲಾಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೇಲ್ ಬರುತ್ತೆ, ಚುಪ್ತಿರಿ ಉದಾತಿರಿ, ಇದಿಷ್ಟು ಕಿತ್ಕೊಟ್ಟಿರೋದು ಬರ್ತಾ ಇದೆ. ಇನ್ನು ಒಣಗಿಲ್ಲ ತಿರಿಗಳು, ಈ ಕಡೆನೂ ನೋಡ್ಬೋದು ಕಿತ್ಕೊಟ್ಟಿರೋದೆಲ್ಲ ಬರ್ತಾ ಇದೆ. ಲಾಲ್ ಕಟ್ ಅನ್ನೋದು ನೋಡ್ಬೋದು ಇಲ್ಲಿ, ಚೆನ್ನಾಗಿರುತ್ತೆ. ಲೆಂತ್ ವೈಸು ಚೆನ್ನಾಗಿರುತ್ತೆ. ಅಗ್ಲ ಇದೆ, ಆವಾಗಲೇ ತೋರಿಸಿನಿ. ಶಿಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ನಿಮಗೆ ಒಂದಕ್ಕಿಂತ ಒಂದು ಟಾಪ್ ಕ್ಲಾಸ್ ಅಕ್ಕಿ ಕೊಡಲೇಬೇಕು ನಾನು ಈ ಸತಿ ಅಂದ್ಬಿಟ್ಟು. ಒಂದೊಂದೂ ಒಳ್ಳೆ ಒಳ್ಳೆ ಅಕ್ಕಿಗಳೇ ಕೊಡ್ತಾರದು. ಬಾದಾಮಿ ಶೇಡ್ ಕಣ್ಣು, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು, ಫುಲ್ ಇದೆ ಸರ್ಕಲ್ಲು, ಔಟ್ರಿಂಗ್ ಬ್ಲ್ಯಾಕು, ಡಾರ್ಕ್ ಆಗಿರುತ್ತೆ. ಅನಾರಿ ಅನ್ನೋದು ತೀರಾ ಕಮ್ಮಿ, ಕಪ್ಪು ಚುಕ್ಕೆಗಳು ಸಿಕ್ಕಾಪಡೆ ಸ್ಟಾರ್ಟ್ ಆಗಿದೆ. ವೈಬ್ರೇಷನು ಚೆನ್ನಾಗಿ ಮಾಡುತ್ತೆ. ಒಂದು ಒಳ್ಳೆ ಅಕ್ಕಿ ಕೊಡಬೇಕು ನಿಮಗೆ ಈ ಸತಿ. ಬಿಡದೇ ಇರೋರು, ಬಿಡೋಕ್ಕೆ ಬರದೇ ಇರೋರು ಟೂರ್ನಮೆಂಟಿಗೆ ಬಿಟ್ಟು, ಒಂದು ಒಳ್ಳೆ ಟೈಮ್ ಬಿಟ್ಟು, ಅಟ್ಲೀಸ್ಟ್ ಒಂದು 5ನೇ ಪ್ಲೇಸಾರೋ ಬರಬೇಕು. ಅದಕ್ಕೋಸ್ಕರ ನಿಮ್ಮ ನಾನು ಮಾಡ್ತಿರೋದು ಚಿಕ್ಕ ಸಹಾಯ ಅಷ್ಟೇ. ಒಂದು ಒಳ್ಳೆ ಅಕ್ಕಿ ಕೊಟ್ಟು, ಅಕ್ಕಿ ನೀವು ಬಿಡೋ ಜವಾಬ್ದಾರಿ ನಿಮ್ಮದು, ಆರಾಮಾಗಿ ಬಿಡಿ. ನಮ್ಮ ಅಕ್ಕಿ ಒಳ್ಳೆ ಟೈಮ್ಗಳು ಮಾಡುತ್ತೆ, ಆಮೇಲೆ ನೀವೇ ಹೇಳಿ. ರಿಂಗ್ ನಂಬರ್ 642. ಟೈಗರ್ ಚೀನಿ ಗಂಡು, ಅಕ್ಕಿ ನಿಂತಿರೋ ಶೇಪು, ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ. ಬಾಜಿ ಬಂದುಬಿಟ್ಟು 1-2 ಬಾಜಿ ಮಾಡುತ್ತೆ. ಪಲ್ಲ ಬಂದುಬಿಟ್ಟು 20-25 ನಿಮಿಷ ಹಿಂಗೋಗುತ್ತೆ. ಸ್ವಲ್ಪ ಮೇಲ್ಕೈ ಅಕ್ಕಿ ಫ್ರೆಂಡ್ಸ್, ಇದು ಗಾಳಿ ಇದ್ದಾಗ ಸೂಪರ್ ಆಗಂದರೆ ಸೂಪರ್ ಆಗಾಡುತ್ತೆ. ಗಾಳಿಯಲ್ಲಿ ನುಗ್ಗಿ ನುಗ್ಗಿ ಆಡೋ ಅಕ್ಕಿ ಇದು. ಎರಡು ದಸ್ತದ ಗಂಡು ಫ್ರೆಂಡ್ಸ್ ಇದು. ತಲೆ ಶೇಪು, ಅಕ್ಕಿ ನಿಂತ್ಕೊಳ್ಳೋ ಶೇಪು, ಎದೆ ಭಾಗ ಇವೆಲ್ಲ ನೋಡ್ಕೊಳ್ಳಿ. ಬಿಡ್ಕೊಳ್ಳೋಕೆ ಈ ವರ್ಷ ಒಂದು ಒಳ್ಳೆ ಗಂಡು ಟೈಗರ್ ಚೀನಿಯಲ್ಲಿ ಮಾಡಿಸಿರೋದು. ಅಕ್ಕಿ ನೋಡ್ಬೋದು ಇಲ್ಲಿ ನಿಂತಿರೋ ಶೇಪು, ಸ್ಟೈಲ್ ಎಲ್ಲ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಗಂಡನ್ನ 2.5 ಸಾವಿರ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ 3 ಸಾವಿರ ಕೊಡ್ತೀನಿ. ರೆಕ್ಕೆ ಎಲ್ಲ ಫುಲ್ ಇದೆ, ಬಾಲನೂ ಫುಲ್ ಇದೆ, ಆರಾಮಾಗಿ ನೀವು ಒಂದು 15 ದಿನದಲ್ಲೆಲ್ಲ ಕಳ್ಳ ಮಾಡ್ಕೊಬೋದು ಅಕ್ಕಿನ. ಫ್ರೆಂಡ್ಸ್ ಇವಾಗೇನು ಚೀನಿ ಗಂಡು ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ. ಸ್ವಲ್ಪ ಈ ಕಡೆ ಅಗ್ಲ ಬಂದಿದೆ, ಬಾಲ ತಿರಿಗಳೆಲ್ಲ ಫುಲ್ ಇದೆ ನೋಡ್ಬೋದು ಇಲ್ಲಿ. ವೈಬ್ರೇಷನ್ ಅನ್ನೋದು ಮೀಡಿಯಂ ವೈಬ್ರೇಷನ್ನು. ಬಿಡ್ಕೊಳ್ಳೋಕ್ಕೆ ತುಂಬ ಒಳ್ಳೆ ಅಕ್ಕಿ, ಆರಾಮಾಗಿ ಒಂದು 15 ದಿನದಲ್ಲೆಲ್ಲ ಕಳ್ಳ ಮಾಡ್ಕೊಬೋದು. ಗೇಟ್ಲಿ ಎಲ್ಲ ಸೂಪರಾಗಿ ಮಾಡುತ್ತೆ. ಲೆಂತ್ ನೋಡ್ಕೊಳ್ಳಿ, ಅಗ್ಲ ಇದೆ. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್.
ಟೋಟಲಾಗಿ ಒಂದು ಫ್ಲೈಯರೇಷನ್ ಅಂತ ಏನು ಹೇಳ್ತೀವಿ ಆ ಟೈಪ್ ಕಣ್ಣಿದು. ಕ್ರ್ಯಾಕ್ಸ್ ನೋಡ್ಬೋದು, ತುಂಬಾ ಕ್ರ್ಯಾಕ್ಸ್ ಇದೆ ಕಣ್ಣಲ್ಲಿ. ಇದು ಇನ್ನೂ ವಯಸ್ಸಾಗ್ತಾರಂಗೆ ಕ್ರ್ಯಾಕ್ಸ್ ಜಾಸ್ತಿ ಆಗುತ್ತೆ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಫುಲ್ ಆಗಿರುತ್ತೆ ನೋಡ್ಬೋದು. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿರುತ್ತೆ. ಈ ಬಿಳಿ ಅಕ್ಕಿಗಳ್ದು ಕಣ್ಣಿನ ವೀಡಿಯೋ ಮಾಡ್ಬೇಕಾದ್ರೆ ಹಿಂಗೆ ಸ್ವಲ್ಪ ವೈಟ್ ಬ್ಯಾಲೆನ್ಸ್ ತಪ್ಪೋಗಿ ಇದಾಗತ್ತೆ, ನಿಮಗೆ ಫ್ಲಿಕ್ಕರಿಂಗ್ ಬಂದ್ಬಿಡುತ್ತೆ ವೀಡಿಯೋಲ್ಲಿ. ಅಗ್ಲ ಕಣ್ಣಿಂದ ಅಕ್ಕಿ ನೋಡ್ಬೋದು, ಬಿಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಗಂಡಿದು. ರಿಂಗ್ ನಂಬರ್ 614 614. ಇದು ರಾಕ್ಷಸಿಲ್ ಗಂಡು, ಅಕ್ಕಿ ನಿಂತಿರೋ ಶೇಪು ಸ್ಟೈಲ್ ಇವು ನೋಡ್ಕೊಳ್ಳಿ. ಮತ್ತು ನಾನು ನಿಮಗೆ ಇದ್ರಲ್ಲಿ ತೋರಿಸ್ತೀನಿ ಎಲ್ಲೆಲ್ಲಿ ಕಚ್ಬಿಟ್ಟು ಬಂದಿದೆ ಅಂತ. ಕಾಲ ಹತ್ರ ಎಲ್ಲ ನೋಡಿ ಕಚ್ಬಿಟ್ಟು. ಎರಡು ವರ್ದಸ್ತದ ಗಂಡು ಫ್ರೆಂಡ್ಸ್ ಇದು. ಬಾಜಿ ಬಂದುಬಿಟ್ಟು 4-5 ಬಾಜಿ ಮಾಡುತ್ತೆ. ಪಲ್ಲ ಬಂದುಬಿಟ್ಟು 20-25 ನಿಮಿಷ ಹಿಂಗೆ ಪಲ್ಲ ಹೋಗೋ ಗಂಡಿದು. ಅಕ್ಕಿ ನಿಂತಿರೋ ಶೇಪು ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ, ಟಾಪ್ ಕ್ಲಾಸ್ ಆಗಿರುತ್ತೆ. ಕಣ್ಣಲ್ಲಿ ಕ್ವಾಲಿಟೀಸು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಕಚ್ಬುಟ್ಗಳು ಅಷ್ಟೇ ಚೆನ್ನಾಗಿ ಬಂದಿದೆ. ಲೆಂತು ಸೈಜು ಶೇಪು ಇವೆಲ್ಲ ನೋಡ್ಕೊಳ್ಳಿ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಗಣ್ಣ 3,000 ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ 3.5 ಕೊಡ್ತೀನಿ. ಫ್ರೆಂಡ್ಸ್ ಇವಾಗೇನು ರಾಕ್ಷಸಿಲ್ ಗಂಡು ತೋರಿಸ್ತೆ, ಬಾಲಾಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೇಲ್ ಬರುತ್ತೆ, ತಿರಿಗಳು ನೋಡ್ಬೋದು ಕಿತ್ಕೊಟ್ಟಿರೋದು ಬರ್ತಾ ಇದೆ. ಇದು ನಾನು ಕಿತ್ಕೊಡ್ಬೇಕು. ವೈಬ್ರೇಷನ್ ಅನ್ನೋದು ಮೀಡಿಯಂ ವೈಬ್ರೇಷನ್ ಮಾಡುತ್ತೆ. ಈ ಕಡೆ ನೋಡ್ಬೋದು ತಿರುಗಿ ಕಿತ್ಕೊಡ್ಬೇಕು. ಲಾಲ್ ಕಟ್ಟು ಚೆನ್ನಾಗಿದೆ, ವೈಬ್ರೇಷನ್ ನೋಡ್ಬೋದು. ಕಚ್ಬಿಟ್ಟು ನೋಡಿ ಇಲ್ಲೂ ಬಂದಿದೆ. ಅವಾಗಲೇ ಕಾಲ ಹತ್ರ ತೋರಿಸಿದ್ದೀನಿ, ಬೆನ್ನ ಹತ್ರನೂ ಕಚ್ಬಿಟ್ಟು ಬಂದಿದೆ. ಲೆಂತ್ ಚೆನ್ನಾಗಿದೆ, ಅಗ್ಲ ಎದೆ ಬರುತ್ತೆ. ತಲೆ ಶೇಪ್ ನೋಡ್ಕೊಳ್ಳಿ, ಚೌನ್ಸ್ ನೋಡ್ಕೊಳ್ಳಿ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಫ್ರೆಂಡ್ಸ್ ಆದಷ್ಟು ನಿಮ್ಮೆಲ್ಲರಿಗೂ ಬಾದಾಮಿ ಶೇಡ್ ಕಣ್ಣೇ ಕೊಡಬೇಕು. ನೀವು ಅಕ್ಕಿ ಬಿಟ್ಟಿಲ್ಲ ಅಂದ್ರೂ ಒಂದು ಒಳ್ಳೆ ಲೈನ್ ಮಾಡಾದರೂ ಇಟ್ಕೊಬೇಕು ಅಂತ ಕೊಡ್ತಾರೆ ಅಕ್ಕಿಗಳು. ಈ ಲೈನ್ಗಳು ನೀವು ಬಿಡ್ತಿರೋ ಬಿಡಲ್ವೋ ಅದು ನಿಮ್ಮೇಲೆ ಬಿಟ್ಟಿರೋದು. ಅಟ್ಲೀಸ್ಟ್ ನೀವು ಅಕ್ಕಿನ ಕಾಪಾಡ್ಕೊಂಬನ್ನಿ. ನೆಕ್ಸ್ಟ್ ನೀವು ಒಂದು ಒಳ್ಳೆ ಎಣ್ಣೆ ಹಾಕ್ಕೊಂಡು ಪಟ ಮಾಡಿಸಿದ್ರೂ ಪ್ರತಿಯೊಂದು ಪಟಾನು ಆರಬೇಕು ಅಂಥ ಗಂಡುಗಳು ಇವತ್ತು ವೀಡಿಯೋ ಮಾಡಿರೋದು. ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ಆದಷ್ಟು ಕಮೆಂಟ್ ಮಾಡಿ. ಲೈಕ್ಸ್ ಅನ್ನೋದು ತುಂಬ ಕಮ್ಮಿ ಬರ್ತಾ ಇದೆ. ವೀಡಿಯೋ ನಮ್ಮ ವೀಡಿಯೋ 4,000-5,000 ಜನ ನೋಡ್ತೀರಾ, ಲೈಕ್ಸ್ 300-400 ಜನ ಮಾಡಿರ್ತೀರಾ. ಅಕ್ಕಿ ನಿಮಗೇನು ಇಷ್ಟ ಆಗ್ತಾಯಿದೆಯೋ ಇಷ್ಟ ಆಗ್ತಾಯಿಲ್ವೋ ಅಂತಲೂ ನಮಗೂ ಅರ್ಥ ಆಗಲ್ಲ. ನೀವೆಷ್ಟು ನಮಗೆ ಸಪೋರ್ಟ್ ಮಾಡ್ತೀರೋ ನಾನು ನಿಮ್ಗೆ ಅಷ್ಟೇ ಸಪೋರ್ಟ್ ಮಾಡ್ಬೋದು. ಇವಾಗ ನೋಡಿ ನಿಮಗೆ ಇಂಥ ಒಳ್ಳೊಳ್ಳೆ ಅಕ್ಕಿಗಳು ಕೊಡ್ತಾಯಿದ್ದೀನಿ, ನೀವು ಬಿಡ್ತಿರೋ ಬಿಡಲ್ವೋ. ನೀವು ಯಾರಿಗೆ ತೋರಿಸಿದ್ರೂ ಅಕ್ಕಿ ಒಂದು ಒಳ್ಳೆ ಅಕ್ಕಿ ಇಟ್ಟವನಪ್ಪ ಒಳ್ಳೆ ಶೋಕಿ ಮಾಡ್ತಿದ್ದಾನೆ ಅಂತಲೇ ಮಾತು ಬರೋದು. ಅಂಥ ಅಕ್ಕಿಗಳು ಮಾತ್ರ ನಿಮಗೆ ಕೊಡಬೇಕಂತಾನೆ ಇಂಥ ವೀಡಿಯೋಗಳು ಮಾಡೋದು ನಾವು. ಇದು ಟೋಟಲ್ಲು ಬಾದಾಮಿ ಶೇಡ್ ಕಣ್ಣು, ಪುತ್ತಿ ಸುತ್ತಲೂ ಕಾರ್ಬನ್ ಶೇಡು ನೋಡ್ಬೋದು, ಅಗ್ಲ ಇರುತ್ತೆ. ಕ್ರ್ಯಾಕ್ಸ್ ನೋಡಿ ಕಣ್ಣಲ್ಲಿ ತುಂಬ ಜಾಸ್ತಿ ಇರುತ್ತೆ. ಔಟ್ರಿಂಗ್ ಬ್ಲ್ಯಾಕು ಅಷ್ಟೇ ಡಾರ್ಕ್ ಆಗಿದೆ, ಎದ್ದು ಕಾಣುತ್ತೆ. ವೈಬ್ರೇಷನ್ನು ಒಂದು ಒಳ್ಳೆ ವೈಬ್ರೇಷನ್ನು ಮಾಡುತ್ತೆ. ರಿಂಗ್ ನಂಬರ್ 697 697. ಕರೆ ರೇಗ್ದಾರ್ ಗಂಡು, ಅಕ್ಕಿ ನಿಂತಿರೋ ಶೇಪು ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ. ಲಾಲ್ ಕಟ್ ಹೆವಿ ಇರುತ್ತೆ, ನಾನು ತೋರಿಸ್ತೀನಿ ನಿಮಗೆ ಲಾಲ್ ಕಟ್ಟೆಲ್ಲ ಡೀಟೇಲ್ ಆಗಿ. ಕಪ್ಪು ರೇಗ್ದಾರಲ್ಲಿ ಅಕ್ಕಿ ಇದು, ಅಕ್ಕಿ ನಿಂತಿರೋ ಶೇಪು ಸ್ಟೈಲು ಲೆಂತು ತಲೆ ಎದೆ ಇವೆಲ್ಲ ನೋಡ್ಕೊಳ್ಳಿ. ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿರೋ ಅಕ್ಕಿ ಇದು. ಬಾಜಿ ಬಂದುಬಿಟ್ಟು 6-7 ಬಾಜಿ ಮಾಡುತ್ತೆ. ರಾಕೆಟ್ ಬಾಜಿಗಳು ಛತ್ರಿ ಮೇಲೆ ಬಂದಂಗೆ ಒಡೆಗೆ ನಿಂತ್ಕೊಂಡ್ರೆ 6-7 ಬಾಜಿ ಮಾಡುತ್ತೆ. ಸೀದಾ ಪಲ್ಲ ಹೋಗುತ್ತೆ, ಹೋದರೆ ಒಂದು 30-40 ನಿಮಿಷ ಪಲ್ಲ ಹೋಗುತ್ತೆ. ಎರಡು ದಸ್ತದ ಗಂಡು ಫ್ರೆಂಡ್ಸ್ ಇವತ್ತು ತೋರಿಸ್ತಾರೋ ಅಕ್ಕಿಗಳು ಎಲ್ಲ ಒಂದು ಎರಡು ದಸ್ತ 2.5 ದಸ್ತ ಇಂಥ ಅಕ್ಕಿಗಳು ಮಾತ್ರ ನಾನು ವೀಡಿಯೋ ಮಾಡ್ತಿರೋದು. ಯಾಕಂದರೆ ನಿಮಗೆ ತುಂಬ ದೊಡ್ಡ ಅಕ್ಕಿ ಕೊಟ್ಟರೆ ಒಬ್ಬರಿಗೆ ಬಿಡೋಕೆ ಬರಲ್ಲ, ಅದಕ್ಕೇ ಮೀಡಿಯಮ್ ಏಜ್ ಅಕ್ಕಿ ಕೊಡೋಣ. ಈಸಿಯಾಗಿ ಬಿಡ್ಕೊಳ್ಳೋಂಗಿರಲಿ ಅಕ್ಕಿಗಳು ಅಂದ್ಬಿಟ್ಟು ಮಾಡ್ತಾರೋ ವೀಡಿಯೋ ಇದು. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಗಣ್ಣ 2.5 ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ 3,000 ಕೊಡ್ತೀನಿ. ಅಕ್ಕಿ ಶೇಪು ಲೆಂತ್ ಇವೆಲ್ಲ ನೋಡ್ಕೊಳ್ಳಿ. ಬಾಲ ಹೊಡೆದಿದ್ದೀನಿ, ಬಾಲ ಎಲ್ಲ ಕಿತ್ಕೊಡ್ಬೇಕು ನೀವು. ಕಪ್ಪು ರೇಗ್ದಾರು ಗಂಡಿದು ಫ್ರೆಂಡ್ಸ್. ಇವಾಗ ಏನು ಕರೆ ರೇಗ್ದಾರು ಗಂಡು ತೋರಿಸ್ತೇವೆ, ಬಾಲ ಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೈಲ್ ಬರುತ್ತೆ, ಆದರೆ ಹೊಡೆದಿನ ಬಾಲ ಎಲ್ಲ ಕಿತ್ಕೊಡ್ಬೇಕದು ನೀವು. ಚುಪ್ತಿರಿ ಉದ್ದಾತಿರಿ, ಲಾಲ್ ಕಟ್ ನೋಡ್ಬೋದು ತುಂಬ ಚೆನ್ನಾಗಿ ಬಂದಿದೆ. ಎರಡನೇ ದಸ್ತದ ಅಕ್ಕಿ ಇದು, ಹಳೆ ರೆಕ್ಕೆ ಇದು, ಇದು ಕಿತ್ಕೊಡ್ಬೇಕು. ಬಿಡ್ಕೊಳ್ಳೋಕೆ ಒಳ್ಳೆ ಅಕ್ಕಿ ಫ್ರೆಂಡ್ಸ್ ಇದು. ನೀವು ಹಿಂಗೆ ಒಂದು 15 ದಿನದಲ್ಲಿ ಇದನ್ನ ಬಿಟ್ಕೊಂಡು ಕಳ್ಳ ಮಾಡ್ಕೊಂಡು ಆಮೇಲೆ ರೆಕ್ಕೆ ಕಿತ್ಕೊಟ್ರೂ ಆಯಿತು. ವೈಬ್ರೇಷನ್ ನೋಡ್ಬೋದು, ಮೀಡಿಯಂ ವೈಬ್ರೇಷನ್ನು. ಲೆಂತ್ ಚೆನ್ನಾಗಿರುತ್ತೆ, ಬಾಲ ಇಲ್ಲದೆ ಅದಕ್ಕೆ ಗೊತ್ತಾಗಲ್ಲ ಅದು ಬಾಲ ಇಲ್ಲ ಅಂದ್ಬಿಟ್ಟು. ಲೆಂತ್ ಚೆನ್ನಾಗಿರುತ್ತೆ, ಅಗ್ಲ ಎದೆ ಇಲ್ಲಿ ನೋಡ್ಬೋದು. ಇಲ್ಲಿ ತಲೆ ಶೇಪ್ ನೋಡ್ಕೊಳ್ಳಿ, ಚೌನ್ಸ್ ನೋಡ್ಕೊಳ್ಳಿ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್.
ಅಲ್ಟಿಮೇಟ್ ಕ್ಲಾಸಲ್ಲಿ ಪುತ್ಲಿ ಸುತ್ತಲೂ ನೋಡ್ಬೋದು ಕಪ್ಪು ಕಾರ್ಬನ್ ಶೇಡು ಎಷ್ಟು ಅಗಲ ಇದೆ ಅಂದ್ಬಿಟ್ಟು. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿರುತ್ತೆ. ಅನಾರಿ ಅನ್ನೋದು ಔಟರ್ ರಿಂಗಲ್ಲಿ ತೀರಾ ಕಮ್ಮಿ, ಚುಕ್ಕೆ ಚುಕ್ಕೆ ಹರಡ್ಕೊಂಡಿರುತ್ತೆ. ವೈಬ್ರೇಷನ್ ಅನ್ನೋದು ನೋಡ್ಬೋದು ಚೆನ್ನಾಗಿ ಮಾಡುತ್ತೆ. ಟಾಪ್ ಕ್ಲಾಸ್ ಅಕ್ಕಿ ಇದು. ಬಿಟ್ಟುಬಿಟ್ಟು ನೀವು ನನಗೆ ದಯವಿಟ್ಟು ಹೇಳಿ ನಮ್ಮ ಅಕ್ಕಿ ನಿಮ್ಮ ಹತ್ರ ಹೆಂಗೆ ಆಡ್ತಾಯಿದೆ, ಎಷ್ಟೊತ್ತು ಮಾಡ್ತಾಯಿದೆ ಏನು ಅಂತ. ನಿಮ್ಗೇನಾದ್ರು ಅರ್ಥ ಆಗಿಲ್ಲ ಅಂದರೆ ಬಿಡೋದು ಹೆಂಗೆ ಬಿಡಬೇಕು ಏನು ಅಂತ ನನಗೆ ಫೋನ್ ಮಾಡಿ, ನಾನು ನಿಮ್ಗೆ ಗೈಡ್ ಮಾಡ್ತೀನಿ. ಯಾಕಂದರೆ ನಾನು ಅಕ್ಕಿ ಸೇಲ್ ಮಾಡೋದು ಒಂದೇ ಅಲ್ಲ, ಕೊಟ್ಬಿಟ್ಟು ಆಮೇಲೆ ಸುಮ್ಮನೆ ಬಿಡೋದು ಅದೆಲ್ಲ ಏನು ಮಾಡಲ್ಲ. ಅಕ್ಕಿ ನಮ್ಮ ಅಕ್ಕಿ ಏನು ಮಾಡ್ತಾಯಿದೆ ಅಂತ ನೀವು ನನಗೆ ಫೋನ್ ಮಾಡಿ ಹೇಳಿದ್ರೆ, ಹಿಂಗೆ ಹಿಂಗೆ ಮಾಡ್ತಾಯಿದೆ, ಆಡ್ತಾಯಿದೆ, ಆಡ್ತಾಯಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಏನು ಮಾಡ್ಕೊಂಬರ್ಬೇಕು, ಹೆಂಗೆ ಮಾಡ್ಕೊಂಬರ್ಬೇಕು ಅಂತ ಹೇಳ್ತೀನಿ. ಅಷ್ಟು ಮಾಡ್ಕೊಂಬಂದ್ರೆ ಸಾಕು ನೀವು. ನಾನೊಂದು ನಿಮಗೆ ಮಿನಿಮಮ್ ಒಂದು 5 ಗಂಟೆ ತನಕ ಹೆಂಗೆ ಬರ್ಸ್ಬೇಕು ಅಕ್ಕಿ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಮೇಲೆ ನೀವು ಹೆಂಗಾರೋ ಬಿಡಿ, 5 ಗಂಟೆ ಬರೋ ತನಕ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ಅದಾದಮೇಲೆ ಅದು ಪಾಡಿಗೆ ಅದು ಲಾಂಗ್ ಟೈಮ್ ಮಾಡ್ಕೊಂಡೋಗುತ್ತೆ. ಯಾಕಂದರೆ ನಾನು ಕೊಡ್ತಾರೋ ಟೈಮ್ ಬಂದುಬಿಟ್ಟು 5 ಗಂಟೆ ಅನ್ನೋದು ಮಿನಿಮಮ್ ಟೈಮ್ ನಾನು ಹೇಳ್ತಾರೋದು. ಅದಕ್ಕೆ ಮೇಲಾಡುತ್ತೆ, 5 ಗಂಟೆ ಬಂದಿದ ತಕ್ಷಣ ನೀವೇ ಖುಷಿ ಆಗ್ಬಿಡ್ತೀರಾ. ಅದು ಪಾಡಿಗೆ ಆಮೇಲೆ ಡೈಲಿ ಅದು ಟೈಮ್ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇರತ್ತೆ. ರಿಂಗ್ ನಂಬರ್ 679 ಲಾಲ್ ಕಟ್ ಹೆವಿ ಇರುತ್ತೆ. ಅಕ್ಕಿ ನಿಂತ್ಕೊಳ್ಳೋ ಶೇಪು ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ, ಕಣ್ಣು ನೋಡ್ಕೊಳ್ಳಿ, ಪುತ್ಲಿನ ಹೆಂಗೆ ಅಗ್ಲ ಮಾಡಿ ಸಣ್ಣ ಮಾಡ್ತಾರತ್ತೆ. ಸ್ವಲ್ಪ ಮೇಲ್ಕೈ ಅಕ್ಕಿ ಫ್ರೆಂಡ್ಸ್ ಇದು. ಬಾಜಿ ಬಂದುಬಿಟ್ಟು 3-4 ಬಾಜಿ ಮಾಡುತ್ತೆ. ಪಲ್ಲ ಬಂದುಬಿಟ್ಟು 25 ನಿಮಿಷ 35 ನಿಮಿಷ ಹಿಂಗೆ ಪಲ್ಲ ಹೋಗುತ್ತೆ. ಅಕ್ಕಿ ನಿಂತಿರೋ ಶೇಪು ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ. 2 ದಸ್ತದ ಗಂಡು ಫ್ರೆಂಡ್ಸ್ ಇದು. ಅಗ್ಲ ಇದೆ, ಅಕ್ಕಿ ಶೇಪ್ ನೋಡ್ಕೊಳ್ಳಿ, ಅಗ್ಲ ಎದೆ ಬರುತ್ತೆ. ಬಿಡ್ಕೊಳ್ಳೋಕ್ಕೆ ಟಾಪ್ ಕ್ಲಾಸ್ ಗಂಡು, ರೆಕ್ಕೆ ಎಲ್ಲ ಫುಲ್ ಇದೆ, ನಾನು ತೋರಿಸ್ತೀನಿ ನಿಮಗೆ. ಬಲಾನು ಫುಲ್ ಇದೆ, ಅಕ್ಕಿ ನೋಡ್ಬೋದು ಇಲ್ಲಿ ಎದೆ ನೋಡ್ಬೋದು, ಅಗ್ಲ ಇದೆ. ಪುತ್ಲಿನ ನೋಡ್ತಾ ಇರಿ, ಚಿಕ್ಕದಾಗಿ ಮಾಡುತ್ತೆ ಮತ್ತೆ ಅಗ್ಲ ಮಾಡುತ್ತೆ, ಹಿಂಗೆ ಮಾಡ್ತಾನೆ ಇರುತ್ತೆ. ಸ್ವಲ್ಪ ಮೇಲ್ಕೈ ಅಕ್ಕಿ ಇದು, ಟಾಪ್ ಕ್ಲಾಸ್ ಗಂಡು. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಗಣ್ಣ 2,500 ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ 3,000 ಕೊಡ್ತೀನಿ. ಅಕ್ಕಿ ನೋಡ್ಬೋದು, ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಬಾಲಾಶಿಪ್ ನೋಡ್ಕೊಳ್ಳಿ, ಸಿಂಗಲ್ ಟೇಲ್ ಬರುತ್ತೆ. ತಿರಿಗಳು ನೋಡ್ಬೋದು ಇಲ್ಲಿ ಫುಲ್ ಇದೆ. ಲಾಲ್ ಕಟ್ಟು ನೋಡ್ಬೋದು ಚೆನ್ನಾಗಿದೆ. ವೈಬ್ರೇಷನ್ ಮೀಡಿಯಂ ವೈಬ್ರೇಷನ್ ಬರುತ್ತೆ ಇದರಲ್ಲಿ. 2 ದಸ್ತದ ಗಡ್ಡು ಫ್ರೆಂಡ್ಸ್ ಇದು. ಲೆಂತ್ ವೈಸ್ ಆಗಲೇ ತೋರಿಸಿನಿ, ಉದ್ದ ಲೆಂತ್ ಇರುತ್ತೆ, ಅಗ್ಲ ಎದೆ ಬರುತ್ತೆ. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ, ಕಣ್ಣಾದಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಟೋಟಲ್ ಆಗಿ ಒಂದು ಒಳ್ಳೆ ಟಾಪ್ ಕ್ಲಾಸ್ ಫ್ಲೈಯರೈಷನ್ ಅಂತ ಏನಿರ್ತೀವಿ ಆ ಟೈಪ್ ಕಣ್ಣು, ಲೈಟಾಗಿ ಬಾದಾಮಿ ಶೇಡ್ ಕಣ್ಣಿದು. ಸುತ್ತಲಿ ಸುತ್ತಲೂ ಕಾರ್ಬನ್ ಶೇಡು ನೋಡ್ಬೋದು ಚೆನ್ನಾಗಿದೆ. ವೈಬ್ರೇಷನ್ ಚೆನ್ನಾಗಿ ಮಾಡುತ್ತೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿರುತ್ತೆ, ಎದ್ದಿ ಕಾಣುತ್ತೆ. ಕ್ರ್ಯಾಕ್ಸ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಇಲ್ಲಿ ನೋಡ್ಬೋದು. ಇಲ್ಲಿ ನೀವು ಒಂದು ಒಳ್ಳೆ ಆಡಿಸ್ಕೊ ಅಕ್ಕಿಗೆ ಏನೇನು ಬೇಕು ಕಣ್ಣಲ್ಲಿ ಇವೆಲ್ಲ ಇರುತ್ತೆ ಇದರಲ್ಲಿ. ಮಿಸ್ ಮಾಡ್ಕೊಂಬಿಡಿ, ನಿಮ್ಗೆ ಯಾರಿಗೆ ಬೇಕಂದ್ರೂ, ಯಾವುದೇ ಅಕ್ಕಿ ಬೇಕಂದ್ರೂ ಮೆಸೇಜ್ ಮಾಡಿ, ಯಾವ್ದಾದ ಅಕ್ಕಿ ಇದೆ ಅಂತ ನಾನು ನಿಮಗೆ ಫೋಟೋ ಕಳಿಸ್ತೀನಿ. ರಿಂಗ್ ನಂಬರ್ 702 ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಅಕ್ಕಿಗಳಿಗೆ ಯಾವ್ದಾರು ಮೆಡಿಸಿನ್ ಬೇಕು ಅಂದರೆ, ಏನಾದ್ರು ಕಾಯಿಲೆ ಬಂದರೆ ನಿಮಗೆ ಮೆಡಿಸಿನ್ ಯಾವ್ದು ಯೂಸ್ ಮಾಡಬೇಕು ಅಂತ ಗೊತ್ತಾಗಿಲ್ಲ ಅಂದರೆ, ಇದು ನಮ್ಮ ಚಾನಲಲ್ಲಿ ಈ ವಿಡಿಯೋ ಹಾಕಿದ್ದೀನಿ ಮೆಡಿಸಿನ್ದು. ಕಂಪ್ಲೀಟ್ ಡೀಟೇಲ್ ಆಗಿರುತ್ತೆ ಯಾವ ಅಕ್ಕಿಗೆ ಏನು ಮೆಡಿಸಿನ್ ಹಾಕಬೇಕು, ಯಾವ ಕಾಯಿಲೆ ಬಂದಾಗ ಏನು ಮೆಡಿಸಿನ್ ಮಾಡಬೇಕು ಅಂತ. ವಿಡಿಯೋ ಮಿಸ್ ಮಾಡಬೇಡಿ, ನಮ್ಮ ಚಾನಲಲ್ಲಿದೆ. ನಿಮ್ಗೆ ಏನೇ ಮೆಡಿಸಿನ್ ಬೇಕಾದ್ರೂ ಈ ವಿಡಿಯೋನ ನೋಡಿ ಫ್ರೆಂಡ್ಸ್.